निग्रह मत्तु नियंत्रण मार्लिके स्थल समस्या जो चर्चे तलम जनसाम हे ना नियंत्रण के कई जोड़ ना चर्चा क्षेत्र ग्राम पंचायती भेटी क्षेत्र स्थल संस्थे पटण पंचायत नकास पुरसभली चर्चा सिस्टम तरली प्रयत्न नम उद्देश ऐन टास्क फोर्स समर्पक तलस निर्वहिस अदेन सहकार बेका आ सहकार नावेल को ना बयस इवत विविध इलाके कोऑर्डिनेशन रोग निग्रह मे मुंचूने बरबू करे को अदक यारे टेस्ट हमारे आ टेस्ट यार होगारे हेसर मत एड्रेस आवते ग्राम पंचायत के बंद को आ ग्राम पंचायत होगी टेस्ट रिपोर्ट बर तनक बेरे कड़े कूड़ा होबार्दु ಇಲ್ಲದಿದ್ದಲ್ಲಿ ಅವನು ಬೇರೆವರಿಗೆ ಅವನ ರೋಗವನ್ನು ಹರಡುವಂತ ಒಂದು ಅವಕಾಶ ಇದೆ ಯಾರೆಲ್ಲ ಪಾಸಿಟಿವ್ ಬರ್ತಾರ ಅವರ ಮನೆಗೆ ಹೋಗಿ ಆ ಮನೆ ವಾತಾವರಣ ನಿರ್ಮಾಣ ನೋಡಿಕೊಂಡು ಆಶಾ ಕಾರ್ಯಕರ್ತರು ಏನೇ ಮಂಗನವಾಡಿ ಕಾರ್ಯಕರ್ತರು ಚರ್ಚೆ ಮಾಡಿಕೊಂಡು ಅವರಿಗೆ ಮನೆಯಲ್ಲಿ ನಿಂತು ಸ್ಪ್ರೆಡ್ ಮಾಡಲಿಕ್ಕೆ ಆ ನಿಯಂತ್ರಣ ಮಾಡದ ಆಗದಿದ್ದಲ್ಲಿ ಆ ಮನೆಯವರನ್ನು ಮನವೊಲಿಸಿ ಅವರನ್ನು ಬಹುಶಃ ನಾವೀಗ ನಿಗದಿಪಡಿಸಿದಂತ ವಿಶ್ರಾಂತಿ ಕೇಂದ್ರ ಅದು ಬಹುಶಃ ನಮ್ಮ ಫಾದಮುಲ್ಲ ಝೋಮಿಯೋಪತಿ ಹಾಸ್ಪಿಟಲ್ ಅದು ಫುಲ್ ಆದ್ರೆ ಯಾನಪೈ ಸಂಸ್ಥೆ ಮುಂದೆ ಒಂದು ಅಸನ್ ಚೇಂಬರ್ ಅದು ಫುಲ್ ಆದ್ರೆ ಕೊಣಾಜೆ ಲೇಡೀಸ್ ಹಾಸ್ಟೆಲ್ ಇಲ್ಲಿ ಮೂರು ವರ್ಷ ನಾವು ಮಾಡಿದ್ದೀವಿ ಈ ವಿಶ್ರಾಂತಿ ಕೇಂದ್ರದಲ್ಲಿ ಹೋಗಿ ನಿಂತ್ರೆ ಅಲ್ಲಿ ಎಲ್ಲವೂ ಕೂಡ ಫ್ರೀ ಟೆಸ್ಟಿಂಗ್ ಫ್ರೀ ಊಟ ಫ್ರೀ ಅವರಿಗೆ ಎಕ್ಸರ್ಸೈಸ್ ಫ್ರೀ ಮನೆಯಲ್ಲಿ ಕೂಡ ಅವರು ಹೋಗಿ ಮಾತಾಡಿಕೊಂಡು ಅವರಿಗೆ ಬೇಕಾದ ಊಟ ಕೊಟ್ಟು ಬರುವಂತ ವ್ಯವಸ್ಥೆ ಕೂಡ ಆಗಿದೆ ಈ ವಿಶ್ರಾಂತಿ ಕೇಂದ್ರಕ್ಕೆ ಹೋಗಿ ಈ ಹರಡುವುದನ್ನು ತಪ್ಪಿಸಬೇಕು ಅದಕ್ಕೆ ಒಪ್ಪದಿದ್ರೆ ಮನೆಯನ್ನು ಪಂಚಾಯತ್ನ ಟ್ರಾನ್ಸ್‌ಫರ್ ಸೀಲ್ ಡೌನ್ ಮಾಡಿ ಅವರಿಗೆ ಬೇಕಾಗುವಂತ ಅಗತ್ಯ ದಿನ ವಸ್ತುಗಳ ಒಂದು ತಿಂಗಳ ಮಟ್ಟದ ಫುಡ್ ಅನ್ನು ಕಿಟ್ ಅನ್ನು ಕೊಟ್ಟು ಅವರು ಹೊರಗೆ ಬರದ ರೀತಿ ನೋಡಿಕೊಳ್ಳಬೇಕು ಆ ಆದೇಶ ಟಾಸ್ಕ್ ಫೋರ್ಸ್ ನ ಆದೇಶ ಮೀರಿದ್ರೆ ಜನಹಿತ ದೃಷ್ಟಿಯಿಂದ ಆ ಲೋಕಲ್ ಬೀಟ್ ಪೊಲೀಸ್ ಆದ್ರೆ ಅದರ ಮಾಹಿತಿ ಕೊಟ್ಟು ಮತ್ತೆ ಪೊಲೀಸ್ ಕ್ರಮ ತೆಗೆದ ವ್ಯವಸ್ಥೆನ ಕೂಡ ಗ್ರಾಮ ಪಂಚಾಯತ್ನ ಟಾಸ್ಕ್ ಫೋರ್ಸ್ ಮಾಡ್ತಿದೆ ಅದರ ಜೊತೆಯಲ್ಲಿ ನಗರ ಮಟ್ಟದ ಯಾಕೆ ಮುಡಿಪು ಅಥವಾ ನಮ್ಮ ದೇಲಕಟ್ಟೆ ನಮ್ಮ ಕೆಲವೊಂದು ಜಂಕ್ಷನ್ ಗಳು ಅದು ಎಲ್ಲಾ ಪ್ರತಿ ಗ್ರಾಮೀಣ ಮಸ್ತರಲ್ಲಿ ಬಂದು ಇವತ್ತು ಸೇರುವಂತದ್ದು ಅಲ್ಲಿ ಬಹುಶಃ ಬೆಳಗಿಂದಲೇ ನಮ್ಮ ಗ್ರಾಮ ಅಧ್ಯಕ್ಷರು ಅವರ ಟಾಸ್ಕ್ ಫೋರ್ಸ್ ಮತ್ತು ಅಧಿಕಾರಿ ಪಿಡಿಎಂ ಮತ್ತು ಸೆಕ್ರೆಟರಿ ಬೆಳಗಿಂದಲೇ ಇವತ್ತು ಈ ಒಂದು ಪ್ರದೇಶಕ್ಕೆ ಭೇಟಿ ಕೊಟ್ಟು ಎಲ್ಲಾ ಶಾಪ್ ಗಳಲ್ಲಿ ಕೂಡ ಅವರು ಕಡ್ಡಾಯವಾಗಿ ಮಾಸ್ಕ್ ಹಾಕಬೇಕು ಮತ್ತೆ ಅಲ್ಲಿಗೆ ಬರುವವರು ಕೂಡ ಮಾಸ್ಕ್ ಹಾಕಿ ಸೋಶಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು ಒಂದು ಸುಸಜ್ಜಿತವಾಗಿ ಆ ಸಿಸ್ಟಮ್ ತರಲಿಕ್ಕೆ ಅವರು ಬೆಳಗಿಂದ ಪ್ರಯತ್ನ ಮಾಡುತ್ತಿದ್ದು ಅತ್ಯಂತ ಸಂತೋಷದ ಹೇಳಿಕೆ ನಾನು ಇವತ್ತು ಬಯಸುವಂತದ್ದು ಅದಕ್ಕಾಗಿ ಅದರ ಜೊತೆಯಲ್ಲಿ ಈ ನಮ್ಮ ಆಶಾ ಕಾರ್ಯಕರ್ತರಿಗೆ ಅಂಗನವಾಡಿ ಕಾರ್ಯಕರ್ತರಿಗೆ ಆಕ್ಸಿಮೀಟರ್ ಇರಲಿ ಡಿಜಿಟಲ್ ಥರ್ಮೋಮೀಟರ್ ಇರಲಿ ಪ್ಲಸ್ ಅವರಿಗೆ N95 ಮಾಸ್ಕ್ ಮತ್ತು ಈ ನಮ್ಮ ಗ್ಲೌಸ್ ಹಾಗೂ ಸ್ಯಾನಿಟೈಸರ್ ಕೂಡ ಪಂಚಾಯತ್ ಟಾಸ್ಕ್ ಫೋರ್ಸ್ ಮುಖಾಂತರ ಕೊಡಲಿಕ್ಕೆ ತೀರ್ಮಾನ ಇವತ್ತು ಆಗಿದೆ ಮಲ್ಟಿಪರ್ಪಸ್ ವೆಹಿಕಲ್ ಅನ್ನು ಯೂಸ್ ಮಾಡಲಿ ಕೂಡ ಗ್ರಾಮ ಪಂಚಾಯತಿಗೆ ಅಂತ ಒಂದು ವೆಹಿಕಲ್ ಪರ್ತಕೊಳ್ಳಿಕ್ಕೆ ಆದೇಶ ಬಂದಿದೆ ಅದರ ಮುಖಾಂತರ ಅಗತ್ಯ ಬಂದ್ರೆ ಇವತ್ತು ಕಷ್ಟದ ಒಂದು ಆಶಾ ಕಾರ್ಯಕರ್ತರಲ್ಲಿ ಅಂಗನವಾಡಿ ಇರಲಿ ಏನೇ ನರ್ಸ್ ಇರಲಿ ಅಥವಾ ಪಂಚಾಯತ್ನವರಿಗೆ ಕೋವಿಡ್ ಸಂಬಂಧ ಕೆಲಸಗಳಿಗೆ ಇವತ್ತು ಸಂಪೂರ್ಣವಾಗಿ ಆ ಒಂದು ಸಹಕಾರ ಉಪಯೋಗ ಮಾಡಲಿಕ್ಕೆ ವಾಹನ ಕೂಡ ತಕ್ಕೊಳ್ಳಿಕ್ಕೆ ತೀರ್ಮಾನ ಆಗಿದೆ ಇದರ ಜೊತೆಯಲ್ಲಿ ಗ್ರಾಮ ಪಂಚಾಯತಿನಲ್ಲಿ ಬಹುಶಃ ಯಾರೆಲ್ಲ ಮನೆ ಸೋಂಕಿತರಾಗ್ತಾರೆ ಅವರ ಕ್ವಾರಂಟೈನ್ ಪೀರಿಯಡ್ ಮುಗಿದ ನಂತರ ಪಂಚಾಯತ್ ಮುಖಾಂತರ ಕಂಪ್ಲೀಟ್ ಒಂದು ರೀತಿಯ ಅನಿಮಸ್ಪೇರ್ ಇದೆ ಅಲ್ಲ ಆ ಒಂದು ಮದ್ದಾಗಿ ಸ್ಯಾನಿಟೈಸೇಷನ್ ಮಾಡುವಂತ ಕಾರ್ಯಕ್ರಮ ಕೂಡ ನಾವಿವತ್ತು ಹಮ್ಮಿಕೊಂಡಿದ್ದೀವಿ ನಾವಿವತ್ತು ಆದೇಶ ಕೊಡ್ತೇವೆ ಆಗೆಲ್ಲೋ ಕೂಡ ಒಂದು ಕ್ಲಿಯರ್ ಆಗಿ ಇವತ್ತು ಬರ್ತದೆ ಇವತ್ತು ನಮಗೆ ಸಮಸ್ಯೆ ಏನಂತ ಹೇಳಿದ್ರೆ ಆಶಾ ಕಾರ್ಯಕರ್ತರ ಅಂಗನವಾಡಿ ಕಾರ್ಯಕರ್ತರ ಮತ್ತು ಏನೇ ನರ್ಸ್ಗಳ ವೇತನ ಇನ್ನೂ ಕೂಡ ಬರದೆ ಬಹುಶಃ ಅವರು ಕಷ್ಟದಲ್ಲಿದ್ದಾರೆ ಅದನ್ನು ಸರ್ಕಾರ ಆದಷ್ಟು ಬೇಗನೆ ಬಗೆಹರಿಸಬೇಕು ಯಾರು ತಲಮಟ್ಟದಲ್ಲಿ ಕೆಲಸ ಮಾಡ್ತಾರೆ ಅವರು ನೀವು ನೆಮ್ಮದಿಯಿಂದ ಸ್ವಾಭಿಮಾನ ಬದುಕಲಿಕ್ಕೆ ಅವಕಾಶ ಮಾಡಿ ಕೊಡದಿದ್ದರೆ ಅವರು ಸಂಪೂರ್ಣವಾಗಿ 100% ಅವರ ಒಂದು ಏನು ಟ್ಯಾಲೆಂಟ್ ಇದೆ ಅದನ್ನು ಈ ನಿಯಂತ್ರಣ ಮಾಡಿಕೊಳ್ಳೋದು ಅದು ಹೇಗೆ ಅಂತ ಸರ್ಕಾರ ಆಲೋಚನೆ ಮಾಡಬೇಕು ಪಡಿತರ ಚೀಟಿಗೆ ಸಂಬಂಧಪಟ್ಟ ಹಾಗೆ ಪಡಿತರ ಸಂಬಂಧಪಟ್ಟ ಹಾಗೆ ಸಂಪೂರ್ಣವಾಗಿ ಅಸ್ತವ್ಯಸ್ತ ಸರ್ಕಾರ ಮಾಡಿದೆ ಈ ಒಂದು ಕಾಲಘಟ್ಟದಲ್ಲಿ
ಬಡವರ ಇವತ್ತು ರೇಷನ್ ಕಾರ್ಡ್ ಅನ್ನು ಕಟ್ ಮಾಡದ ಪರಿಸ್ಥಿತಿಗೆ ಬಂದಿದೆ ಕಟ್ ನನ್ನ ರೇಷನ್ ಕಾರ್ಡ್ ಕಟ್ ಆಗೋದು ನನಗೆ ಗೊತ್ತಿಲ್ಲ ನನಗೆ ಗೊತ್ತಾಗದೆ ಯಾವಂದ್ರೆ ನನ್ನ ಅಂಗಡಿ ಹೋದಾಗ ಗೊತ್ತಾಗ ಅದ ಇಷ್ಟೊಂದು ಈ ಕಾಲಘಟ್ಟದಲ್ಲಿ ಸರ್ಕಾರಕ್ಕೆ ಇಷ್ಟೊಂದು ಆಸಕ್ತಿ ಏನು ಒಂದು ಸರ್ಕಾರ ಈ ಕಾಲಘಟ್ಟದಲ್ಲಿ ಯಾರಿಗೆ ರೇಷನ್ ಕಾರ್ಡ್ ಇಲ್ಲ ಅವರಿಗೆ ರೇಷನ್ ಕಾರ್ಡ್ ಕೊಡ್ಲಿಕ್ಕೆ ಪ್ರಯತ್ನ ಮಾಡಬೇಕು ಆನ್ ದಿ ಸ್ಪಾಟ್ ರೇಷನ್ ಕಾರ್ಡ್ ಕಟ್ ಮಾಡೋದು ಸರ್ಕಾರದ ಸಾಧನೆ ಅಲ್ಲ ಅದು ಸರ್ಕಾರದ ಕೆಲಸ ಅಲ್ಲ ನಾನು ಆರ ಸಚಿವನಾಗಿದ್ದಾಗ ಅಪ್ಲಿಕೇಶನ್ ಕೊಡಿ 5 ನಿಮಿಷದಲ್ಲಿ ತಕೊಂಡು ಹೋಗಿ ಕಾರ್ಡ್ ಅಂತ ನಾವು ಆದೇಶ ಮಾಡಿದ್ದೇವೆ ಇವರಿಗೆ ಏನು ಸಮಸ್ಯೆ ಅದು ಮಾಡ್ಲಿಕ್ಕೆ ಅದು ಬಿಟ್ಟು ಇವತ್ತು ಸರ್ಕಾರಕ್ಕೆ ನಾವು ಬಡವರಿಗೆ ಅಕ್ಕಪತ್ರ ಕೊಟ್ಟಿದ್ದೇವೆ ಅವರು ಸಣ್ಣ ಮನೆ ಕಟ್ಟಲಿಕ್ಕೆ ಬ್ಯಾಂಕಿಗೆ ಲೋನ್ ಅಪ್ಲೈ ಮಾಡಿದ್ದೇವೆ ಆ ಲೋನ್ ಇವರು ಅಪ್ಲೈ ಮಾಡೋದು ಅಂತ ಹೇಳಿಕೊಂಡು ಇವರು ರೇಷನ್ ಕಾರ್ಡ್ ಕಟ್ ಮಾಡ್ತಾರೆ ಒಂದು ಮನೆಯಲ್ಲಿ 5 ಮಕ್ಕಳು ಇದ್ದಾರೆ ತಂದೆ ತಾಯಿ ಅವರಿಗೆ ಕಷ್ಟದಲ್ಲಿ ಇದ್ದಾರೆ ಸಣ್ಣ ಮಗು ಆಟೋ ತೆಗಿಬೇಕು ಅಂತ ಹೇಳಿ ಆಟೋಗೆ ಅರ್ಜಿ ಹಾಕ್ತಾನೆ ಅದಕ್ಕೆ ಲೋನ್ ತಕೊಂಡ ಅಂತ ಹೇಳಿ ಶ್ರೀಮಂತ ಜನರು ಕಟ್ ಮಾಡ್ತಾರೆ ಈ ರೀತಿಯ ಮನೋಭಾವ ಇದು ಕಾಳಜಿ ಮತ್ತು ಮಾನವೀಯತೆ ಇಲ್ಲದಂತ ಒಂದು ಸರ್ಕಾರ ಅದಕ್ಕಾಗಿ ತಕ್ಷಣ ಪಡಿತರ ಚೀಟಿ ಈ ಒಂದು ಕಾಲಘಟ್ಟದಲ್ಲಿ ಎಪಿಎಲ್ ಬಿಪಿಎಲ್ ಯಾರು ಬಂದು ರೇಷನ್ ಅಂಗಡಿ ಬಂದೆ ಮುಂದೆ ನಿಲ್ತಾರೆ ಅವರಿಗೆಲ್ಲರಿಗೂ ಕೂಡ ಅಕ್ಕಿ ಕೊಡ ಕೆಲಸ ಸರ್ಕಾರ ಇವತ್ತು ಮಾಡಬೇಕಾಗುತ್ತದೆ ಅಕ್ಕಿ ಅಲ್ಲ ತೊಗರಿ ಬೇಳೆ ಮತ್ತು ಹಸಿರು ಬೇಳೆ ಕೂಡ ಕೊಡಬೇಕು ಬರೇ ಕಾರ್ಬೋಹೈಡ್ರೇಟ್ಸ್ ಇಂದ ಮಾತ್ರ ಸಾಕಾಗೋದಿಲ್ಲ ಪ್ರೋಟೀನ್ ಕೂಡ ತಿನ್ನು ಶಕ್ತಿಯುತರಾಗುವಂತ ಆರೋಗ್ಯ ಸಮತೋಲನ ಇರಬೇಕು ಅದಕ್ಕಾಗಿ ನಾನು ಫುಡ್ ಮಿನಿಸ್ಟರ್ ಆಗಿ ಬಂದಾಗ ಆರೋಗ್ಯದ ದೃಷ್ಟಿಯಿಂದ ನಾನೇ ಹಸಿರು ಬೇಳೆ ಅಥವಾ ತೊಗರಿ ಬೇಳೆಯನ್ನು ಸೀಸನ್ ಗೆ ಅನುಗುಣವಾಗಿ ಜಾರಿ ತಂದಿದೆ ಅದನ್ನು ಇವತ್ತು ನಿಲ್ಲಿಸಿದ್ದಾರೆ ಈ ರೀತಿಯ ಬಡವರಿಗೆ ಇರುವಂತ ಕಾಳಜಿ ಏನಿದೆ ಅದನ್ನು ಸರ್ಕಾರದ ಕೆಲಸದ ಮುಖಾಂತರ ತೋರಿಸಬೇಕು ಜನ ಎಲ್ಲ ಕೂಡ ಇವತ್ತು ನೋಡ್ತಾ ಇದ್ದಾರೆ ಸರಿಯ ಸಮಯ ಉತ್ತರ ಖಂಡಿತ ಕೊಟ್ಟೆ ಕೊಡ್ತಾರೆ ಆ ಜನರನ್ನು ಮತ್ತೆ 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 ಕಷ್ಟಕ್ಕೆ ಆಗುವಂತ ಪರಿಸ್ಥಿತಿ ಸರ್ಕಾರದಿಂದ ಆಗಬಾರದು ಅಂತ ಹೇಳಿಕೆ ನಾನು ಇವತ್ತು ಬಯಸ್ತೇನೆ ವ್ಯಾಕ್ಸಿನೇಷನ್ ಸಂಬಂಧಪಟ್ಟಾಗ ಇವರಿಗೆ ಪಾಲಿಸಿಯೇ ಇಲ್ಲ ಒಂದು ನಿಯಮ ಅಂತ ಬೇಕಲ್ಲ ಯಾವಾಗ ಬರ್ತದೆ ಎಷ್ಟು ಬರ್ತದೆ ಯಾವ ಕಂಪನಿ ಬರ್ತದೆ ಇದು ಯಾರಿಗೂ ಕೂಡ ಗೊತ್ತಿಲ್ಲ ಈ ಗೊಂದಲ ಸೃಷ್ಟಿ ಮಾಡಿ ಕಾರಣ ಏನಂತ ಹೇಳಿದ್ರೆ ಜನರಿಗೆ ಹೇಳಬೇಕಲ್ಲ ಇವತ್ತು ನಾವು ಪೇಪರ್ ನೋಡ್ತೇವೆ ಜಿಲ್ಲಾಧಿಕಾರಿಗಳೆಲ್ಲ ಪವರ್ ಕೊಟ್ಟಿದ್ದೇವೆ ಜಿಲ್ಲಾಧಿಕಾರಿ ಲಸಿಕೆ ಮಾಡ್ಲಿಕ್ಕೆ ಆಗ್ತದೆ ಜಿಲ್ಲಾಧಿಕಾರಿಗೆ ಮುಂಚೆನೇ ಪವರ್ ಇದೆ ಆಗದೆ ಸರ್ಕಾರ ಯಾಕೆ ಇದರಲ್ಲಿ ಮುಖ್ಯಮಂತ್ರಿ ಯಾಕೆ ಜಿಲ್ಲಾ ಉಸ್ತು ಸಚಿವರ ಯಾಕೆ ಒಂದು ಜಿಲ್ಲಾಧಿಕಾರಿ ನಾವು ಕಂಪ್ಲೀಟ್ ಕಮಾಂಡರ್ ಇನ್ ಚೀಫ್ ಅಂತ ಮಾಡಿ ಅಲ್ಲಿ ಅವರು ಕೆಳಗೆ ಕೆಲಸ ಮಾಡುವ ತಹಸೀಲ್ದಾರ್ ಕೆಲಸ ಮಾಡದಿದ್ರೆ ಅವರ ಮೇಲೆ ಆಕ್ಷನ್ ತಗೊಳ್ಳಿಕ್ಕೆ ಆಗ್ತದ ಡಿಸಿಗೆ ಅವರ ಕೆಳಗೆ ಡಿಎಚ್ಒ ಕೆಲಸ ಮಾಡಿದ್ರೆ ಡಿಎಚ್ಒ ಮೇಲೆ ಆಕ್ಷನ್ ತಗೊಳ್ಳೋ ಪವರ್ ಉಂಟಾ ನೀವು ಬರೇ ನೀವು ಹೆಸರು ಕೊಟ್ಟು ಅಧಿಕಾರ ಕೊಡದೆ ಅವ್ರ ಮೇಲೆ ಏನು ಸುಖ ಆದರೆ ಸರ್ಕಾರ ನಿಮ್ಮ ನಿಮ್ಮ ಜವಾಬ್ದಾರಿ ವಹಿಸಿಕೊಂಡು ಕೆಲಸ ಮಾಡಬೇಕು ಲಸಿಕೆ ಸಂಬಂಧಪಟ್ಟ ಮೇಲೆ ಕ್ಲಿಯರ್ ಕಟ್ ಆಗಿ ಜನರಿಗೆ ಹೇಳಬೇಕು ನಾನು ಅವತ್ತೇ ಹೇಳಿದೆ ಲಸಿಕೆ ಕೊಡುವಾಗ ಎಲ್ಲರಿಗೂ ಕೂಡ ಧೈರ್ಯ ಬರೋ ರೀತಿಯಲ್ಲಿ ಸ್ಟಾರ್ಟಿಂಗ್ ಮಂತ್ರಿಗಳು ಶಾಸಕರು ವಿಐಪಿಗಳು ಫಸ್ಟಿಗೆ ತಕೊಳ್ಳಿ ಡಿ ಗ್ರೂಪ್ ನೌಕರಿ ಜೊತೆ ಕೊಡಲೇ ಇಲ್ಲ ಬರೇ ಕೊಟ್ಟ ಡಿ ಗ್ರೂಪ್ ನೌಕರರಿಗೆ ಇವರು ತಕೊಳ್ಳೇ ಇಲ್ಲ ಆಗ ಯಾರಿಗೆ ಡೌಟ್ ಆಗ್ತಾ ಇರೋದ್ರೆ ಅದಿರ್ತದ ಯಾರು ಕೂಡ ಮುಂದೆ ಬರಲಿಲ್ಲ ಕಾರಣ ಯಾರು ಮುಂದೆ ಬರೋದಕ್ಕೆ ನಾವು ಅಧಿಕಾರಲಿದ್ದವರು ಧೈರ್ಯ ಕೊಡದಿದ್ದ ಕಾರಣ ಆತ್ಮವಿಶ್ವಾಸ ಪಡೆದಿದ್ದ ಕಾರಣ ಅವರು ಬರಲಿಲ್ಲ ಮತ್ತೆ ಇಲ್ಲಿ ಗಡಿಬಿಡಿಯಾಗಿ ಅಲ್ಲಿ ಸಾಹಿತ್ಯ ಜೀವನ ಆಗ್ತದೆ ಲಸಿಕೆ ಬೇಕಂತ ಮುಂದೆ ಬಂದಾಗ ಇವತ್ತು ಲಸಿಕೆ ಇಲ್ಲ ಯಾಕೆ ಲಸಿಕೆ ಇಲ್ಲ ಬ್ರೆಜಿಲ್ ರಾಷ್ಟ್ರ ಇದೆ ಅಲ್ಲ ಅದು ಭಾರತ ಶ್ರೀಮಂತ ರಾಷ್ಟ್ರ ಬ್ರೆಜಿಲ್ ಅವರು ಆಗಸ್ಟ್ ನಲ್ಲಿ ಸೆಪ್ಟೆಂಬರ್ ನವೆಂಬರ್ ನಲ್ಲಿ ಆಗ ಕಂಪನಿಗೆ ಇಂಟೆಂಡ್ ಹಾಕಿದ್ದಾರೆ ಎಷ್ಟಕ್ಕೆ 90 ಮಿಲಿಯನ್ 90 ಮಿಲಿಯನ್ ಇಂಜೆಕ್ಷನ್ ಗೆ ನಾವು ಹಾಕಿದ್ದು ಎಷ್ಟು ಜನವರಿಯಲ್ಲಿ 16 ಮಿಲಿಯನ್ ನೀವು ಲಸಿಕೆ ಕಂಪನಿಗೆ 16 ಮಿಲಿಯನ್ ಗೆ ದುಡ್ಡು ಕೊಟ್ಟು ಇಂಡೆಂಟ್ ಕೊಟ್ಟು ಬೇಕಾದ ನಂತರ ಇಲ್ಲಿ ಮತ್ತೆ ಶಾರ್ಟೇಜ್ ಆಗದೆ ಇರ್ತದ 125 ಕೋಟಿ ಜನರಲ್ಲಿ 25 ಕೋಟಿ ಮಕ್ಕಳು ಇರ್ತಾರೆ 100 ಕೋಟಿ ಎರಡು ಡೋಸ್ ಬಂದ 200 ಕೋಟಿ 200 ಕೋಟಿ ಜನರು ಅಂತ ಹೇಳಿದ್ರೆ ಸಾಧಾರಣ ಎಷ್ಟು ಮಿಲಿಯನ್ ಆಗ್ತದೆ ಅದ ಆಧಾರ ಬಿಟ್ಟುಕೊಂಡು ನೀವು ಅದೇ ಇಂಟೆಂಡ್ ಹಾಕಿ ಅದಕ್ಕೆ ದುಡ್ಡು ಕಟ್ಟಿದ್ರೆ ಕಂಪನಿ ನಿಮಗೆ ತಯಾರು ಮಾಡಿ ಕೊಡ್ತಾನೆ ನೀವು ಅದೇನು ಕೂಡ ಮಾಡದೆ ಕಂಪನಿ ಸ್ಟಾರ್ಟ್ ಮಾಡೋ ನ್ಯಾಯ ಪೈಸೆ ನೀವು ಕೊಡದೆ ಕಂಪನಿ ತಯಾರು ಮಾಡೋದಂತ ಕುತ್ತಿಗೆ ಹಿಡಿದು ನನ್ನ ರೇಟಿಗೆ ನಾನು ಹೇಳ್ತಾ ಕೊಡಬೇಕು ನಾನು ಹೇಳಿದ ದೇಶ ಕಳಿಸ್ಬೇಕಂತ ಹೇಳಿ ನೀವು ಪಾಕಿಸ್ತಾನಕ್ಕೆ ಒಂದು ಬಾಂಗ್ಲಾದೇಶ ಕಳಿಸಿ ನಮ್ಮ ಬಡವರನ್ನು ನೀವು ಕೊಲ್ತಿರಲ್ಲ ನೀವೇನಾದ್ರೂ ನಿಮಗೆ ಒಂದು ಈ ದೇಶದ ಬಗ್ಗೆ ನಿಮಗೆ ಕಾಳಜಿ ಇದೆಯ ಈ ದೇಶದ ನೀವೊಂದು ರಾಷ್ಟ್ರದ ಹಕ್ಕು ನಿಮಗೆ ಯಾರಿಗಾದರೂ ಇರುವಂಥ ವಿಚಾರ ಇದರಲ್ಲಿ ಅದೇ ಒಂದು ಜನರಿಗೆ ಉತ್ತರ ಕೊಡಿ
ಭಾರತ ದೇಶ ಜನರಿಗೆ ನೀವು ಔಷಧ ನಸಿಗೆ ಕೊಡದೆ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ಕೊಟ್ಟಿಗೆ ಹೇಳಿದವರು ಯಾರು ನಿಮ್ಮನ್ನು ಅಧಿಕಾರದಿಂದ ಅದಕ್ಕೆ ಕೂತ್ಕೊಳಿಸಿದ್ದೀರಿ ಓಟು ಕೊಟ್ಟು ಇದರಲ್ಲಿ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶಕ್ಕೆ ನಸಿಗೆ ಕೊಡಲಿಕ್ಕೆ ಇಲ್ಲಿ ಕೂತ್ಕೊಳಿಸಿದ್ದ ನಮ್ಮ ದೇಶ ಜನರಿಗೆ ಕೊಡದೆ ಅದರ ನಂತರ ಫಸ್ಟ್ ಡೋಸ್ ಕೊಟ್ಟವರಿಗೆ ಫಸ್ಟ್ ಬರುವಾಗ 27 ದಿವಸ ನಂದು 27 ಕ್ಕೆ 28 ಹೋಗುವಾಗ 28 ಅಲ್ಲ 44 ದಿವಸ 44 ದಿವಸ ತಯಾರಾಗಿ 44 ರೆಡಿ ಮಾಡಿ ಹೋಗುವಾಗ 44 ಅಲ್ಲ 84 ದಿವಸ ಅಂತ ಅವಸ್ಥೆ ಇದೆ ಬೇರೆ ದೇಶದಲ್ಲಿಲ್ಲ ನಿಮ್ಮ ಆರೋಗ್ಯ ನೋಡಿ ಲಸಿಕೆ ಕೊಡು ಇಂಜೆಕ್ಷನ್ ಕೊಡು ನಮ್ಮ ಈ ಬಿಜೆಪಿ ಸರ್ಕಾರದಲ್ಲಿ ಸ್ಟಾಕ್ ಎಷ್ಟು ಅಂತ ನೋಡಿ ಇಂಜೆಕ್ಷನ್ ಕೊಡು ನಿಮಗೆ ಸ್ಟಾಕ್ ಕಡಿಮೆ ಇದ್ದಾಗ 84 ದಿವಸ ಹೋಯ್ತು ನಾಳೆ ಸ್ಟಾಕ್ ಬಂದ್ರೆ ಸಡನ್ ಡೌನ್ ಆಗ 60 ದಿವಸಕ್ಕೆ ಬರ್ತದೆ ಅದು ನಮ್ಮ ಈ ಕೊಟ್ಟಂತ ಇಂಜೆಕ್ಷನ್ ವ್ಯಾಲ್ಯೂ ಉಂಟಾ ಇಲ್ವಾ ಇದರ ಏನು ಸೈಂಟಿಫಿಕ್ ಇದರ ಏನು ರಿಯಾಕ್ಷನ್ ಅದು ಯಾರಿಗೆ ಗೊತ್ತಿಲ್ಲ ಅದರ ಪ್ರಯೋಜನ ಉಂಟಾ ಇಲ್ವಾ ಅಂತ ಹೇಳಿ ಇದರ ಸ್ಟಾಕ್ ಗೆ ಅನುಗುಣವಾಗಿ ಕೊಡಬೇಕಾದ್ರೆ ಏನು ಮಾಡಬೇಕು ಅವರಿಗೆ ಆದ ಕಾರಣ ಯಾವುದೇ ಒಂದು ಆಲೋಚನೆ ಇಲ್ಲದೆ ಯಾವುದೇ ಒಂದು ಬದ್ಧತೆ ಇಲ್ಲದೆ ಒಂದು ನಿರ್ಲಕ್ಷ್ಯ ಮನೋಭಾವ ಮತ್ತು ಯಾವ ಒಂದು ಮಾತನ್ನು ಕೇಳದಂತ ಆಡಳಿತ ನಮ್ಮ ಈ ದೇಶದ ದಿವಪರ್ಸಿ ಬಂದು ನಿಂತಿದೆ इतिहास पुस्तक बरीब भारत देश इतिहास पुस्तक ऐन बरीबदे व्यक्तिया असमर्थते निर्लक्ष्य अहंकार देश यहा दुरंत बंद निदी दुरंत इतिहास पुस्तक बरी घटने नम देश नड़ीता है इतिहास बंद विश्वदल आ पर्स्थित नावे बंद निल्व विचार आगे लाकडौन अंतर लाकडौन रोग कड़ी आगद लाकडौन सवि केस आगे इन लक्ष केस इकली इन मुंदे बे लाकडौन अद प्याकेज घोषणा इवत घोषणा प्याकेज अदल यूर दुड मट महत्व इला बीपीएल कुटुंब सल यूद कटड़ कार्मिक अदर दुडिए अद्दे को कल साल प्याकेज कूड़ा को गल या सरकार संपूर्ण लाकडौन मनल आहार किट को अकौंट के 10,000 रूपये हाँ मत कार्यक्रम वैक्सीनेशन मुटी मुगित बेरे यहास बेरे कटमे महत्व को सरकार सरकार कॉलेज बद्धते प्रामाणिक बहुत उद्देश्य कूड़ा सरकार के आद कारण इवर वो कॉर्डिनेशन सम्मेलन कड़ी कोरते कूड़ा जनसाम कष्ट से बैसते हैं।